ನಮಸ್ಕಾರ. ಉದಯ ನ್ಯೂಸ್ ಕರ್ನಾಟಕಕ್ಕೆ ಸ್ವಾಗತ. ಮಳೆ ಬಾರದಿರುವುದರಿಂದ ಕೆಲ ದಿನಗಳ ಹಿಂದೆ ಮಕ್ಕಳು ಕಲಬುರಗಿ ಜಿಲ್ಲೆ ಚಿಂಚೋಳಿ ತಾಲೂಕಿನ ಕೆಲ ಗ್ರಾಮಗಳಲ್ಲಿ ಜಲಾಭಿಷೇಕ ನಡೆಸಿದ್ದರು ಹಾಗೂ ವರುಣದೇವನಿಗೆ ಪ್ರಾರ್ಥಿಸಿದ್ದರು. ಕಾಕತಾಳಿ ಎಂಬಂತೆ ಚಿಂಚೋಳಿ ತಾಲೂಕಿನ ಹಲವಾರು ಗ್ರಾಮಗಳಲ್ಲಿ ಮಳೆಯಾಗುತ್ತಿದೆ. ಇದರಿಂದ ರೈತಾಪಿ ವರ್ಗ ಸಂತಸಗೊಂಡಿದೆ. ಕಲಬುರಗಿ ಜಿಲ್ಲೆಯ ವಿವಿಧ ಕಡೆಗಳಲ್ಲಿ ಮಳೆರಾಯನ ಆಗಮನಕ್ಕಾಗಿ ವಿಶೇಷ ಪೂಜೆ ನಡೆಸಲಾಗಿತ್ತು. ಮಳೆರಾಯನ ಕೃಪೆಗಾಗಿ ಜಿಲ್ಲೆಯಲ್ಲಿ ಮುಂದುವರೆದ ಪೂಜೆಯಿಂದಾಗಿ ಮೆಚ್ಚಿದ ರೀತಿಯಲ್ಲಿ ಚಿಂಚೋಳಿಯಲ್ಲಿ ಮಳೆಯ ದರ್ಶನವಾಗಿದೆ. ಚಿಂಚೋಳಿ ತಾಲೂಕಿನ ಹಲವೆಡೆ ಧಾರಾಕಾರ ಮಳೆಯಾಗಿದೆ. ಬೊಟ್ಟಿ ಜಾತ್ರೆ ನಡೆಸಲು ಹೋದ ವಸ್ತಾಪುರ ಜನತೆಗೆ ಮಳೆಯ ಸಿಂಚನ ಖುಷಿ ಕೊಟ್ಟಿದೆ. ಮಳೆಗಾಗಿ ಪ್ರಾರ್ಥಿಸಿ ಕಡುಬು ಜಾತ್ರೆ ಮಾಡಲು ಹೋದವರಿಗೆ ಮಳೆ ಫಜೀತಿ ತಂದಿದೆ. ಕಡುಬು ಜಾತ್ರೆ ಮುಗಿಯುವ ಮುನ್ನವೇ ಮಳೆ ಅಬ್ಬರದಿಂದಾಗಿ ಊರಿಗೆ ಬೈಕ್ಗಳಲ್ಲಿ ತೆರಳಲು ಇನ್ನಿಲ್ಲದ ಸರ್ಕಸ್ ಮಾಡಬೇಕಾಯಿತು. ಟ್ರ್ಯಾಕ್ಟರ್ಗಳಲ್ಲಿ, ಬೈಕ್ಗಳಲ್ಲಿ ಜನತೆ ಹಿಂದಿರುಗಬೇಕಾಯಿತು. ಇದೇನೇ ಇರಲಿ, ಮಳೆ ಬಂದಿದ್ದಕ್ಕೆ ಜನತೆ ಸಂತಸ ವ್ಯಕ್ತಪಡಿಸಿದ್ದಾರೆ. ಮತ್ತಷ್ಟು ಮಳೆಯಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿದ್ದಾರೆ.